ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಟಿಫಿನ್ ಬಾಕ್ಸ್. ದಿನ ಕಾಯ್ತಾ ಇರ್ತೀರಲ್ವ ನೀವು ಇವತ್ತೇನು ಸ್ಪೆಷಲ್ ತೋರಿಸ್ತಾರೆ ಅಂತ? ಬನ್ನಿ ಟಿಫಿನ್ ಬಾಕ್ಸಲ್ಲಿ ಇವತ್ತು ನಿಮಗೆ ಹೊಸದಾದ ಸ್ಪೆಷಲ್ ಆದಂಥ ಪುದೀನ ಗರಂನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸಣ್ಣ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಅನ್ನ, ಕಾಯ್ತುರಿ, ಪುದೀನ ಸೊಪ್ಪು, ಹುಣಸೆಹಣ್ಣು, ಉಪ್ಪು ಮತ್ತು ಇಂಗು. ಮಾಡೋ ವಿಧಾನ ತೋರಿಸ್ಕೊಡ್ತೇನೆ. ಫಸ್ಟು ಪ್ಯಾನ್ ಇಟ್ಬಿಟ್ಟು 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೋಬೇಕು. ನಂತರ ಸಣ್ಣ ಈರುಳ್ಳಿ, ಇದಕ್ಕೂ ಅಷ್ಟೇ ಆದಷ್ಟು ಸೇಲಂ ಸಣ್ಣ ಈರುಳ್ಳಿನ ಬಳಸಿದ್ರೇ ರುಚಿ ಹೆಚ್ಚು. ತುಂಬ ತಲೆನೋವು ಬಂದಾಗ ನಮಗೆ ಈರುಳ್ಳಿನ ರಸ ತೆಗೆದುಬಿಟ್ಟು ಹಣೆಗೆ ಹಚ್ಚಿದಾಗ ತಲೆನೋವು ಬೇಗ ಶಮನ ಆಗುತ್ತೆ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಿ ಫ್ರೈ ಆಗಬೇಕು. ಈರುಳ್ಳಿಯ ನಂತರ ಹಸಿಮೆಣಸಿನ್ಕಾಯಿ 4-5, ಇದು ಸಹ ಎಣ್ಣೆಯಲ್ಲಿ ಬೆಂದಾಗ ಇದರ ಖಾರ ಸ್ವಲ್ಪ ಕಮ್ಮಿ ಆಗುತ್ತೆ ಮತ್ತು ರುಚಿನೂ ಡಿಫ್ರೆಂಟ್ ಆಗಿರುತ್ತೆ. ನಂತರ ಟೊಮ್ಯಾಟೊ ಹಣ್ಣು, ಈ ಟೊಮ್ಯಾಟೊ ಹಣ್ಣು ರಸ ತೆಗೆದುಬಿಟ್ಟು ಮುಖಕ್ಕೆ ಹಚ್ಕೊಂಡಾಗ ಒಳ್ಳೆ ಆಸ್ಟ್ರಿಂಜೆಂಟ್ ಮತ್ತು ಟೋನರ್ ಥರ ಆ್ಯಕ್ಟ್ ಮಾಡುತ್ತೆ. ಓಪನ್ ಪೋರ್ಸ್ ಯಾರ್ಯಾರಿಗಿರುತ್ತೋ ಅವರಿಂದ ಟ್ರೈ ಮಾಡಿದ್ರೆ ಪೋರ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಈ ಟೊಮ್ಯಾಟೊ ಬೆಂದ ನಂತರ ಪುದೀನ ಸೊಪ್ಪು, ಇಲ್ಲಿ ಒಂದು ಸ್ಮಾಲ್ ಬಂಚನ್ನ ತೊಗೊಂಡ್ರೆ ಸಾಕಾಗುತ್ತೆ. ಈ ಪುದೀನೂ ಅಷ್ಟೇ ಮೌತ್ ಫ್ರೆಷ್ನರ್ ಥರ ಆ್ಯಕ್ಟ್ ಮಾಡುತ್ತೆ. ಬಾಯಿ ವಾಸನೆ ಇರೋರಿಗೆ ಪುದೀನ ಎಲೆನ ರಾ ಹಾಗೆ ತಿಂದಾಗ ಬಾಯಲ್ಲಿ ಒಳ್ಳೆ ಸುವಾಸನೆ ಬರುತ್ತೆ, ದುರ್ಗಂಧ ಎಲ್ಲ ಹೋಗ್ಬಿಡುತ್ತೆ. ಆದಷ್ಟು ನಾವು ಯಾವುದೇ ಸೊಪ್ಪು ಎಲೆಗಳನ್ನ ನಾವು 2 ಮಿನಿಟ್ಸ್ ಮೇಲೆ ಬೇಯಿಸಬಾರ್ದು, ಅದರಲ್ಲಿರೋ ಪೌಷ್ಟಿಕಾಂಶನ ಕಳ್ಕೊಂಬಿಡುತ್ತೆ ಅದು. ಈ ಒಂದು ನಾನು ತಯಾರಿಸಿದಂಥ ಪೇಸ್ಟ್ ಪುದೀನ ಗರಂ ಅಂತ ಏನು ಹೇಳ್ತೀನಿ, ಇದನ್ನು ನಾವು ಬೇಯ್ಲ್ ಅಂದರೆ ಕಳ್ಳೆಪುರಿಗೂ ಹಾಕ್ಕೋಬೋದು, ಚಪಾತಿಗೆ ಹಾಕ್ಕೋಬೋದು, ಹಾಗೂ ಅನ್ನಕ್ಕೂ ಸಹ ಕಲಸ್ಕೋಬೋದು. ಸೊ 3-in-1 ಆಯ್ತಲ್ಲ ವೀಕ್ಷಕರೇ ನಿಮಗೆ. ಇದು ಸ್ವಲ್ಪ ಬೆಂದ ನಂತರ ಇದಕ್ಕೆ ಉಪ್ಪು, ಕಾಯ್ತುರಿ, ಹುಣಸೆಹಣ್ಣು ಎಲ್ಲ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಬೇಕು. ಹುಣಸೆಹಣ್ಣ ಸಣ್ಣದಾಗಿ ತೊಳೆ ಮಾಡ್ಕೋಬೇಕು, ಅದು ಸ್ವಲ್ಪ ಬಿಸಿಯಾಗಲಿ. ಆಗಿದೆ. ಕೊನೆಯಲ್ಲಿ ಉಪ್ಪು ಮತ್ತು ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1/2 ಟೀ ಚಮಚದಷ್ಟು ಇಂಗು ಮತ್ತು 2 ಟೇಬಲ್ಸ್ಪೂನಷ್ಟು ಕಾಯಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ವೀಕ್ಷಕರೇ, ಇವಾಗ ರುಬ್ಬಿರುವಂಥ ಪುದೀನ ಗರಂ ಚಟ್ನಿ ಸಿದ್ಧವಾಗಿದೆ. ಇದನ್ನು ನಾವು ಪ್ಲೇನ್ ಅನ್ನದೊಂದಿಗೆ ಬೆರೆಸಿ ರೆಡಿ ಮಾಡೋಣ. ಸಿದ್ಧವಾಗಿ ತಣ್ಣಗೆ ಆರಿರುವಂಥ ಅನ್ನ ತೊಗೋಬೇಕು. ಈ ಥರ ಚಟ್ನಿಗಳನ್ನು ಕಲಸಿದಾಗ ಅನ್ನ ಸ್ವಲ್ಪ ಉದುರುದ್ರಾಗಿದ್ದರೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಟೇಸ್ಟಿಯಾಗಿರುತ್ತೆ. ಮತ್ತು ರುಬ್ಬಿರುವಂಥ ಪುದೀನ ಗರಂ ಚಟ್ನಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಸ್ಕೋಬೇಕು. ಈ ಪೇಸ್ಟ್ನ ನಾವು ಸಿದ್ಧ ಮಾಡ್ಕೊಂಬಿಟ್ಟು ಫ್ರಿಡ್ಜಲ್ಲಿ 1 ವಾರನಾದರೂ ಇರ್ಬೋದು. ಬೇಕಾದಾಗ ಅನ್ನ ಉಳಿದಾಗ ಇದನ್ನು ಹಾಕಿ ಕಲಸಿ ಬ್ರೇಕ್ಫಾಸ್ಟು ಸಿದ್ಧ ಮಾಡ್ಕೋಬೋದು. ಕ್ಯಾರಿಯರ್ಗೂ ಸಹ ತುಂಬ ಒಳ್ಳೆಯ ಐಟಮ್ ಇದು. ಇದನ್ನು ನಾವು ಟೊಮ್ಯಾಟೊಯಿಂದ ಗಾರ್ನಿಷ್ ಮಾಡೋಣ. ವೀಕ್ಷಕರೇ, ರುಚಿಯಾದಂತಹ ಪುದೀನ ಗರಂ ರೈಸ್ ಬಾತ್ ಸವಿಯಲು ಸಿದ್ಧವಾಗಿದೆ. ಮತ್ತೆ ನಾಳೆ ನಮ್ಮ ನಿಮ್ಮ ಭೇಟಿ ಟಿಫಿನ್ ಬಾಕ್ಸಲ್ಲಿ ಇದೇ ಸಮಯಕ್ಕೆ. ಅಲ್ಲಿ ತನಕ ನಮಸ್ಕಾರ, ಬಾಯ್.